ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಸೇವಿಸಿ ಮಕ್ಕಳು ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಗುಣಮಟ್ಟವಿಲ್ಲದ ಸಿರಪ್ನ ಬ್ಯಾನ್ ಮಾಡಿದೆ ದೆಹಲಿ ಸರ್ಕಾರ. ಕೋಲ್ಡ್ರಿಫ್ ಸಿರಪ್ ಮಾರಾಟದ ಮೇಲೆ ನಿಷೇಧ ಹೇರಲಾಗಿದೆ. ಅಲ್ಲಿ ಕೋಲ್ಡ್ರಿಫ್ ಸಿರಪ್ಪನ್ನು ಖರೀದಿ ಮಾಡೋದಾಗಲಿ ಮಾರಾಟ ಮಾಡೋದಾಗಲಿ ಮಾಡಬಾರ್ದು. ಖರೀದಿನೂ ತಪ್ಪು, ಮಾರಾಟ ಮಾಡೋದು ತಪ್ಪು ಅಂತ ಹೇಳಿ ಬ್ಯಾನ್ ಮಾಡಿರೋದು. ಈಗಾಗಲೇ ಮಧ್ಯಪ್ರದೇಶ, ಪಂಜಾಬ್, ತಮಿಳುನಾಡು, ಮಹಾರಾಷ್ಟ್ರದಲ್ಲಿಯೂ ಕೂಡ ಇದೇ ಕೋಲ್ಡ್ರಿಫ್ ಸಿರಪ್ಪನ್ನು ಬ್ಯಾನ್ ಮಾಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಸಿರಪ್ಪನ್ನು ಕುಡಿದು 23 ಮಕ್ಕಳು ಮೃತಪಟ್ಟಿದ್ದರು. जिले के परासी अनुभाग में विगत कुछ दिनों से बच्चों की मौत जो है की रिपोर्ट हो रही थी। और इनिशियली जैसे आप लोगों ने जानकारी में है कि शुरुआत जो होती थी खांसी और सर्दी से होती थी, और फिर फर्दर जाकर के उसमें रीनल फेलियर जैसे भी सिम्टम्स से पाए गए और बच्चों की जो है इससे मृत्यु हुई है। तो इस संबंध में